and namaste. ನಾನು ಅರ್ಜಯ್ ಭಾವನಾ. The year is on the end and we are on the verge of beginning a new year. ಹೀಗಿದ್ದಾಗ ಒಂದು ಟೂಲ್ ಕಿಟ್ನ ನಾನು ಇವತ್ತು ತಂದಿದ್ದೀನಿ ಟು ಕೀಪ್ ಯೋರ್ ಮೆಂಟಲ್ ಹೆಲ್ತ್ ಪಾಸಿಟಿವ್, ಹ್ಯಾಪಿ ಆ್ಯಂಡ್ ಹೆಲ್ದಿ. ಸೂಪರ್ ಹಿಟ್ಸ್ 93.5 ರೆಡ್ FM ಕನ್ನಡ ನೀವೆಲ್ಲರೂ ನೋಡ್ತಾನೆ ಇದ್ದೀರಾ. ಆ್ಯಂಡ್ ದ್ಯಾಟ್ ಇಸ್ ಮೀ ಅರ್ಜಯ್ ಭಾವನಾ. ವೆಲ್ಕಮ್ ಟು ಅನದರ್ ಎಪಿಸೋಡ್ ಆಫ್ ಹೆಲ್ತ್ ಇಸ್ ವೆಲ್ತ್. ಈಗಿನ ಲೈಫ್ನಲ್ಲಿ ಸ್ವಲ್ಪ ಕನ್ಫ್ಯೂಷನ್ನು, ಕಾನ್ಸಂಟ್ರೇಷನ್ನು ಕಡಿಮೆ ಆಗೋದು, ಇರಿಟೇಷನ್ನು ತುಂಬ ಜಾಸ್ತಿ ಇರುತ್ತೆ. ಹೀಗಿದ್ದಾಗ ಮೆಂಟಲಿ ಪಾಸಿಟಿವ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. To get out of your stressful life to a stressless life, you have to follow this mental health toolkit na tips. Number 1, please be kind to yourself and others. ಯಾವಾಗ ನೀವು ಹಂಬಲ್ ಆಗಿರ್ತೀರಾ, ಕೈಂಡ್ ಆಗಿರ್ತೀರಾ, ಲೈಫ್ ಈಸಿ ಅಂತ ಅನ್ಸುತ್ತೆ. ಸೊ ಯು ಹ್ಯಾವ್ ಟು ಫಾಲೋ. Number 2, developing and using positive coping strategies. ಏನೋ ಒಂದು ಬೇಜಾರಾಯಿತು, ದುಃಖ ಆಯಿತು, ಕೋಪ ಬಂತು, ಪಾಸಿಟಿವ್ ಆಗಿರೋದನ್ನು ನೀವು ಯಾತಕ್ಕೆ ಆಪ್ಟ್ ಮಾಡ್ಬೋದು. ಇನ್ಫ್ಯಾಕ್ಟ್ ನನಗಂತೂ ಮಕ್ಕಳುಗಳ ವಿಡಿಯೋ ಅಥವಾ ಏನೋ ಗ್ಯಾಗ್ಸ್ ವಿಡಿಯೋ ನೋಡೋದಕ್ಕೆ ಭಾಳ ಇಷ್ಟ ಆಗುತ್ತೆ. ಸೊ ಹೀಗೆ ಕೆಲವರು ಮ್ಯೂಸಿಕ್ ಕೇಳ್ತಾರೆ, ಇನ್ನು ಕೆಲವರು ಹೊರಗಡೆ ಒಂದು ವಾಕ್ ಹೋಗ್ತಾರೆ. ಆ್ಯಂಡ್ ಈಗಿನ ಟ್ರೆಂಡ್ ಸೈಕ್ಲಿಂಗ್. ಯು ಕ್ಯಾನ್ ಡೂ ದ್ಯಾಟ್ ಟು ಕೀಪ್ ಯೋರ್ ಸೆಲ್ಫ್ ರಿಯಲಿ ಹ್ಯಾಪಿ. ಸೊ ಒಂದು ಪಾಸಿಟಿವ್ ಕೋಪಿಂಗ್ ಸ್ಟ್ರಾಟಜೀಸ್ನ ನೀವು ಬಿಲ್ಡಪ್ ಮಾಡಲೇಬೇಕು. Number 3, ಥಿಂಕಿಂಗ್ ಸ್ಕಿಲ್ಸ್. ಆ್ಯಕ್ಚುಲಿ ತುಂಬ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ, ಆದರೆ ಯೋಚನೆ ಮಾಡಲಿಲ್ಲ ಅಂದರೆ ಏನು ಹೊಸದು ಹೊಳೆಯೋದೇ ಇಲ್ಲ. ಹೀಗಿದ್ದಾಗ ಯೋಚನೆ ಮಾಡೋದನ್ನ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ಆ್ಯಂಡ್ ಆ್ಯಕ್ಯುರೇಟ್ ಆಗಿ ನೀವು ಯೋಚನೆ ಮಾಡಬೇಕಾಗುತ್ತೆ. ಅಂದರೆ go talk to people, get some ideas, and when you get ideas, be quick enough and accurate enough to express it also. So thinking skills increase ಆಗಲೇಬೇಕು. Number 4, ಬಿಲ್ಡಿಂಗ್ ಸೆಲ್ಫ್ ಅವೇರ್ನೆಸ್. ಯಾವಾಗ ನಿಮ್ಮ ಬಗ್ಗೆ ನಿಮಗೆ ಗಮನ ಸ್ವಲ್ಪ ಜಾಸ್ತಿ ಆಗುತ್ತೋ ಆವಾಗ ನಿಮ್ಮ ಮೇಲೆ ನಿಮಗೆ ಲವ್ ಆಗೋ ಚಾನ್ಸಸ್ ಜಾಸ್ತಿ ಇದೆಯಂತೆ. ಸೊ ಪ್ಲೀಸ್ ಬಿಲ್ಡ್ ಸೆಲ್ಫ್ ಅವೇರ್ನೆಸ್ ಆ್ಯಂಡ್ ಫಸ್ಟ್ ಪ್ರಯಾರಿಟೈಸ್ ಯೋರ್ ಸೆಲ್ಫ್. Number 5, ಯಾವಾಗಲೂ ನಿಮ್ಮನ್ನು ನೀವು ಇನ್ನೊಬ್ರನ್ನ ಕಂಪೇರ್ ಮಾಡ್ಕೋತಾ ಇರ್ತೀರ. ಸೊ ಸ್ಟಾಪ್ ಕಂಪೇರಿಂಗ್ ಆ್ಯಂಡ್ ರಿಗ್ರೆಟಿಂಗ್ ಫಾರ್ ವಾಟ್ ಯು ಡೋಂಟ್ ಹ್ಯಾವ್, ಬಟ್ ಅಬ್ಸರ್ವಿಂಗ್ ವಾಟ್ ಗುಡ್ ಯು ಹ್ಯಾವ್. ಸೊ ಹೇಳ್ತಾರೆ, ನೋಟಿಸಿಂಗ್ ಗುಡ್ ಥಿಂಗ್ಸ್ ಇನ್ ಯೋರ್ ಲೈಫ್ ಮ್ಯಾಟರ್ಸ್ ಅ ಲಾಟ್ ಟು ಬಿ ಮೆಂಟಲಿ ಹೆಲ್ದಿ ಅಂತ. ಸೊ ದಿಸ್ ಆಟಿಟ್ಯೂಡ್ ಯು ಹ್ಯಾವ್ ಟು ಬ್ರಿಂಗ್ ಅಪ್. Number 6, ತೊಂದರೆ ಎಲ್ರಿಗೂ ಆಗುತ್ತೆ. ಅಲ್ಲ, ಕಷ್ಟ ಅನ್ನೋದು ಮನುಷ್ಯಂಗೆ ಬರದೆ ಮರಕ್ಕೆ ಬರುತ್ತೆ. ಮರಕ್ಕೆ ಬಂದ್ರೂ ಅದು ತನ್ನಂತಾನೇ ಅದ್ರ ಬಗ್ಗೆ ಗಮನ ತಗೊಂಡು ಸಾಲ್ವ್ ಮಾಡ್ಕೊಳ್ಳೋ ಕೆಪಾಸಿಟಿನ ಇಟ್ಕೊಬಿಟ್ಟಿದೆ. ಆದರೆ ಮನುಷ್ಯಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವಿಂಗ್ ಹೆಲ್ಪ್ ಬೇಕಾಗುತ್ತೆ. ಸೊ ಯೂಸಿಂಗ್ ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್ಸ್ ಅಥವಾ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ಕೋಬೇಕಂತೆ. ಸೊ ಯಾವಾಗಲೂ ಒಂದು ಶೀಟ್ ತೊಗೊಂಡು ವಾಟ್ ಈಸ್ ರೈಟ್, ವಾಟ್ ಈಸ್ ನಾಟ್ ರೈಟ್, ಗುಡ್ ಥಿಂಗ್, ಬ್ಯಾಡ್ ಥಿಂಗ್ ಅಂತ ನಾವೆಲ್ಲ ಚಿಕ್ಕ ವಯಸ್ಸಿಂದ ಬರೆದಿದ್ದು ನೆನಪಿದೆ ಅಲ್ವಾ? ಸೊ ಹಾಗೆ ಪ್ರಾಬ್ಲಮ್ಸ್ ಏನಿದೆ ಆ್ಯಂಡ್ ಇದಕ್ಕೆ ಸೊಲ್ಯೂಷನ್ ಏನೇನೆಲ್ಲ ನಾವು ಕೊಡ್ಬೋದಾಗಿದೆ ಅನ್ನೋದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಯಾವುದು ಬೆಸ್ಟ್ ಅನಿಸುತ್ತೆ ಅದಕ್ಕೆ ಟಿಕ್ ಮಾರ್ಕ್ ಹಾಕಿ ಲೈಫ್ನಲ್ಲಿ ಅದನ್ನು ಫಾಲೋ ಮಾಡ್ತಾ ಇರಿ. ಓಕೆ. Number 7, ಆಫೀಸಸ್ಸಲ್ಲಿ ಈ ಕ್ವಾರ್ಟರ್ ಮೀಟಿಂಗ್, ಹಾಫ್ ಇಯರ್ ಮೀಟಿಂಗ್, ಇಯರ್ಲಿ ಮೀಟಿಂಗ್ ಅಂತ ನಡೀತಾ ಇರುತ್ತೆ ಅಲ್ವಾ, ಟು ಎನ್ಹ್ಯಾನ್ಸ್ ಅವರ್ ಸೆಲ್ಫ್ಸ್. ಸೊ ಹೀಗೆ ನಾವು ಪರ್ಸ್ನಲ್ ಲೈಫಲ್ಲಿ ವೀಕ್ಲಿ ಗೋಲ್, ಮಂತ್ಲಿ ಗೋಲ್, ಕ್ವಾರ್ಟರ್ಲಿ ಗೋಲ್ ಅಂತ ಹಾಕೋತಾ ಇರಬೇಕಂತೆ. ಸೊ ಯಾವಾಗ ಒಂದು ಗೋಲ್ನ ನಾವು ಸೆಟ್ ಮಾಡ್ತೀವೋ ಅದನ್ನು ಅಚೀವ್ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಟ್ಟೇ ಪಡ್ತೀವಿ. ಸೊ ಪರ್ಸ್ನಲ್ ಗೋಲ್ಸ್ ಇನ್ ಲೈಫ್ ಇಸ್ ರಿಯಲಿ ಇಂಪಾರ್ಟೆಂಟ್. ಲಾಸ್ಟ್ ಬಟ್ ನೆವರ್ ದ ಲೀಸ್ಟ್, tip number 8 for your mental health. ಪರ್ಸ್ನಲಿ ಎಷ್ಟು ಹ್ಯಾಪಿಯಾಗಿರ್ತೀವೋ ಅಷ್ಟೇ ಸೋಷಲಿ ಕೂಲ ಪ್ರೆಸೆಂಟಬಲ್ ಆಗಿ ಇರೋದು ತುಂಬಾ ಇಂಪಾರ್ಟೆಂಟ್. ಸೊ ವೆನ್ ಯು ಗೋ ಔಟ್ಸೈಡ್, ಡ್ರೆಸ್ ಅಪ್ ರಿಯಲಿ ವೆಲ್, ಪುಟ್ ಅಪ್ ಅ ಸ್ಮೈಲ್ ಆನ್ ಯೋರ್ ಫೇಸ್, ಆ್ಯಂಡ್ ನೀವು ಯಾರನ್ನು ತುಂಬ ಇಷ್ಟಪಡ್ತೀರೋ ಅವರ ಜೊತೆ ಒಂದು ಸ್ವಲ್ಪ ಜಾಸ್ತಿ ಸೇರೋದು, ನಿಮ್ಮನ್ನು ಯಾವಾಗಲೂ ಮೋಟಿವೇಟ್ ಮಾಡೋರ ಸುತ್ತಮುತ್ತ ಇರೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಬಿಲ್ಡ್ ಅ ವೆರಿ ಹೆಲ್ದಿ ಸೋಷಿಯಲ್ ಸರ್ಕಲ್ ಆ್ಯಂಡ್ ಬಿ ಸೋಷಲಿ ವೆರಿ ಪ್ರೆಸೆಂಟಬಲ್. ಸೊ ಆಲ್ ದಿಸ್ ನಿಮ್ಮ ಮೆಂಟಲ್ ಹೆಲ್ತ್ಗೆ ತುಂಬ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡುತ್ತೆ ಆ್ಯಂಡ್ ಪಾಸಿಟಿವಿಟಿನ ಇನ್ಕ್ರೀಸ್ ಮಾಡ್ತಾ ಇರುತ್ತೆ. ಸೊ ಆಲ್ ದ ವೆರಿ ಬೆಸ್ಟ್, ರಾಕ್ ಆನ್ ಇನ್ ದ ಕಮಿಂಗ್ ಇಯರ್. ಸ್ಟೇ ಟ್ಯೂನ್ಡ್ ಇನ್, ನೋಡ್ತಾ ಇರಿ ರೆಡ್ FM ಕನ್ನಡ ಫಾರ್ ಮೋರ್ ಸಚ್ ಪಾಸಿಟಿವ್ ಮೆಂಟಲ್ ಹೆಲ್ತ್ ಟಿಪ್ಸ್
ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಿಸ್ ಇಸ್ ಮೀ ಆರ್ ಜೆ ಭಾವನಾ. ವಿಲ್ ಮೀಟ್ ಯು ಅಗೇನ್ ವಿತ್ ಅ ನೆಕ್ಸ್ಟ್ ಹೆಲ್ದಿ ಟಿಪ್. ಅಂಟಿಲ್ ದೆನ್ ಸ್ಟೇ ಟ್ಯೂನ್ಡ್ ಇನ್. ಮಸ್ತ್ ಮಜಾ ಮಾಡಿ. ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ರೆಡ್ FM ಕನ್ನಡ.